ಎಂಥ ಪುಣ್ಯವಂತ ನಮ್ಮ ಭಾರತದ ರೈತ. ಬೆಳೆಯುವುದರ ದುಡಿಮೆ, ಪುರುಷಾದ ಬೆಳೆ ಬೆಳೆದು ನಾಡಿಗೆ ನೀಡಿದ ಅನ್ನ ಮುತ್ತುಗಳು. ನಾಡಿಗೆ ನೀಡಿದ ಅನ್ನ ಮುಟ್ಟಿಸಿ ಪ್ರಸನ್ನತೆಯ ಮಗುವು ನಗೆಯಿರಲಿ. ಮುಖದ ಮೇಲೆ ಪ್ರಸನ್ನತೆಯ ಮಗುವು ನಗೆಯಿರಲಿ. ನಿಮ್ಮ ದೃಷ್ಟಿ ಪವಿತ್ರವಿರಲಿ. ಕೈಗಳು ಜಡಜಡ ಇರಲಿ. ನೀವು ನಡೆದು ಬರುವ ದಾರಿ ಹಸನಾಗಿರಲಿ. ಅದೇ ಹುಲ್ಲಿನ ಹಾಸಿಗೆ ಹುಟ್ಟಿದಲಿ. ಹೆಣ್ಣು ಮಕ್ಕಳ ಸೌಂದರ್ಯ ಅವರ ಮುಖದಲ್ಲಿಲ್ಲ. ಹೆಣ್ಣು ಮಕ್ಕಳ ಸೌಂದರ್ಯ ಅವರ ಮುಖದಲ್ಲಿಲ್ಲ. ನಿಂಬೆ ಹಣ್ಣಿನಂತೆ ತುಂಬಿ ತುಳುಕುವ ಶರೀರದಲ್ಲಿಯೂ ಇಲ್ಲ. ಅವರ ನಡೆ ನುಡಿಯಲ್ಲಿ, ಆಚಾರ ವಿಚಾರದಲ್ಲಿ ಅವರ ಶೀಲವೇ ಸಂವರ್ಧನೆ. ಹೌದಲ್ಲ? ನೀವು ನಗುತ್ತಿದ್ದರೆ ಜಗತ್ತೆಲ್ಲ ನಗುತ್ತದೆ. ನೀವು ನಗುತ್ತಿದ್ದರೆ ಜಗತ್ತೆಲ್ಲ ನಗುತ್ತದೆ. ನೀವು ಅಳುತ್ತಿದ್ದರೆ ಜಗತ್ತು ಅಳುವುದಿಲ್ಲ. ಜಗತ್ತು ಉತ್ಸಾಹದ ಬುಗ್ಗಿ, ಅದಕ್ಕೆ ಸೋಲೇ ಇಲ್ಲ. ನಗುವೇ ಗೆಲುವಿನ ಪಾವಟಿಗೆ ಮುದ್ದಿನಿ. ನಮ್ಮ ಸುಖ ದುಃಖ ಸಂತೋಷಗಳಿಗೆ ನಾವೇ ಕಾರಣರು. ನಮ್ಮ ಸುಖ ದುಃಖ ಸಂತೋಷಗಳಿಗೆ ನಾವೇ ಕಾರಣರು. ಈ ಸತ್ಯವನ್ನು ನಾವು ಯಾವಾಗ ತಿಳಿದುಕೊಳ್ಳುವುದು ಅಂದೇ ನಮ್ಮ ಜೀವನದಲ್ಲಿ ಸುಖ ಬರುತ್ತದೆ. ನಾವು ನಿಜವಾದ ಸುಖಗಳಾಗಿರುತ್ತೇವೆ ಎಂದಿದ್ದಲ್ಲಿ ಕಾಲಚಕ್ರದ ಬಿರುಗಾಳಿಗೆ ಸಿಕ್ಕು ವೇದಗಳು ತಮ್ಮ ಸತ್ವ ತತ್ವಗಳ ಮರೆತು ಕೆಳಗೆ ಮೇಲಾದವು. ಕಾಲಚಕ್ರದ ಬಿರುಗಾಳಿಗೆ ಸಿಕ್ಕು ವೇದಗಳು ತಮ್ಮ ಸತ್ವ ಮರೆತು ಕೆಳಗೆ ಮೇಲಾದವು. ಮನುಷ್ಯನ ಎದೆಯ ಧ್ವನಿ ನಿರ್ಣಯಿಸುತ್ತದೆ. ಕಾಲಕ್ಕೆ ತಕ್ಕಂತೆ ಶಾಸ್ತ್ರ